ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ತಮಗೆ ಎಲ್ಲರಿಗೂ ಚಾಣಕ್ಯ ಮಲ್ಟಿ ಟ್ಯಾಲೆಂಟ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಈ ಸಮಸ್ಯೆ ನವೋದಯದಲ್ಲಿ ಮ್ಯಾಥ್ಸ್ನಲ್ಲಿ ಬರುವಂಥದ್ದು, ಅದಲ್ಲದೆ ರೆಗ್ಯುಲರ್ ಸೆವೆಂತ್ ಸಿಕ್ಸ್ತ್ ಅಥವಾ ಏಯ್ತಲ್ಲಿ ಈ ಪ್ರಾಬ್ಲಮ್ ಬರುತ್ತೆ. ಹುಡುಗರು ಸಿಕ್ಕಾಬಿಡಿ ಕನ್ಫ್ಯೂಸ್ ಮಾಡ್ಕೋತಾ ಇರ್ತಾರೆ. ಸೊ ಹಾಗಾಗಿ ಈ ಸಮಸ್ಯೆನ ಸುಲಭವಾಗಿ ಬಗೆಹರಿಸೋದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಫಸ್ಟು ಪ್ರಾಬ್ಲಮ್ ನೋಡ್ತೀನಿ. 12 ಮ್ಯಾನ್ ಆರ್ 15 ವುಮೆನ್ ಕ್ಯಾನ್ ಫಿನಿಶ್ ಎ ವರ್ಕ್ ಇನ್ 24 ಡೇಸ್. ಇನ್ ಹೌ ಮೆನಿ ಡೇಸ್ ದ ಸೇಮ್ ವರ್ಕ್ ಕ್ಯಾನ್ ಬಿ ಫಿನಿಶ್ಡ್ ಬೈ 8 ಮೆನ್ ಆ್ಯಂಡ್ 8 ವುಮೆನ್ ಅಂತ. 12 ಜನ ಗಂಡಸರು ಅಥವಾ 15 ಜನ ಹೆಂಗಸರು ಒಂದು ಕೆಲಸನ 24 ದಿವಸದಲ್ಲಿ ಮುಗಿಸಿದ್ರೆ 8 ಜನ ಗಂಡಸರು ಮತ್ತು 8 ಜನ ಹೆಂಗಸರು ವರ್ಕ್ ಮಾಡಿದ್ರೆ ಎಷ್ಟು ದಿವಸದಲ್ಲಿ ಮುಗಿಸ್ತಾರೆ ಅಂತ. ಸೊ ಇಲ್ಲಿ ಕೇರ್ಫುಲ್ ಆಗಿರಬೇಕು. ಆ್ಯಂಡ್ ಅಂತ ಇದ್ದರೆ ಇದನ್ನು ಸಾಲ್ವ್ ಮಾಡೋ ರೀತಿಯೇ ಬೇರೆ ಇರುತ್ತೆ. ಇಲ್ಲಿ ಆರ್ ಅಂತ ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸೊ ಇದರ ಅರ್ಥ ಏನಂದರೆ 12 ಜನ ಗಂಡಸರು 15 ಜನ ಹೆಂಗಸರಿಗೆ ಸಮ ಅಂತ, ಅಥವಾ ಇವರು ವರ್ಕ್ ಮಾಡಿದ್ರು ಬರೀ 12 ಜನ ಗಂಡಸರು ವರ್ಕ್ ಮಾಡಿದ್ರು 24 ದಿವಸದಲ್ಲಿ ಮುಗಿಸ್ತಾರೆ, ಅಥವಾ ಬರೀ 15 ಜನ ಹೆಂಗಸರು ಕೆಲಸ ಮಾಡಿದ್ರು 24 ದಿವಸದಲ್ಲಿ ಮುಗಿಸ್ತಾರೆ ಅಂತ ಅರ್ಥ. ಸೊ ಈ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂದರೆ, ಸೊ 12 ಮೆನ್ 15 ವುಮೆನ್ಗೆ ಈಕ್ವಲ್ ಆದರೆ 12 ಮೆನ್ನು 15 ವುಮೆನ್ಗೆ ಈಕ್ವಲ್ ಆದರೆ ಇಲ್ಲಿ 8 ಮೆನ್ ಇದೆಯಲ್ಲ, ಎಷ್ಟು 8 ಮೆನ್ನು ಎಷ್ಟು ವುಮೆನ್ಗೆ ಈಕ್ವಲ್ ಅಂತ ಫಸ್ಟ್ ಕಂಡು ಹಿಡ್ಕೋಬೇಕು. ಸೊ ಇವಾಗ ಏನು ಮಾಡಬೇಕು, ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕಾಗುತ್ತೆ. ಏನಾಗುತ್ತೆ ಇಲ್ಲಿ 15 × 8 / 12 ಆಗುತ್ತೆ, ಆಯಿತಾ. ಇವಾಗ 2 ನಾವು ಇದು ಮಾಡೋಣ, 2 × 4 4 6 ಆಯ್ತಲ್ವ, ಹಾಗೆ 2 × 2 / 3 / 3. ಸೊ ಇಲ್ಲಿ 3 × 1 / 5. ಸೊ ಈಗ ಇಲ್ಲಿ 5 ಮತ್ತು ಇಲ್ಲಿ 2 ಮಿತ್ತು, ದಟ್ ಈಸ್ ಈಕ್ವಲ್ ಟು 5 × 2 = 10 ಆಗುತ್ತೆ. ಸೊ ಏನು ಅರ್ಥ ಅಂದರೆ 8 ಮೆನ್ನು 10 ವುಮೆನ್ಗೆ ಈಕ್ವಲ್ ಅಂತ. 12 ಮೆನ್ನು 15 ಜನಕ್ಕೆ ಈಕ್ವಲ್ ಆದರೆ 8 ಮೆನ್ನು 10 ಜನಕ್ಕೆ ಈಕ್ವಲ್ ಅಂತ. ಫಸ್ಟು ಈ ಸ್ಟೆಪ್ನ ಮಾಡ್ಕೋಬೇಕಾಗತ್ತೆ, ಆಯಿತಾ. ಈ 10 ಬರುತ್ತಲ್ವಾ, ಸೊ 12 ಮೆನ್ ಈಕ್ವಲ್ ಟು 15 ವುಮೆನ್, ಲೈಕ್ ದಟ್ 8 ಮೆನ್ ಈಕ್ವಲ್ ಟು 10 ವುಮೆನ್ನು. ಇದನ್ನು ಫಸ್ಟ್ ಕಂಡು ಹಿಡ್ಕೋಬೇಕು. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಆ 10 ವುಮೆನ್ ಬಂದಿತ್ತಲ್ಲ, 8 ಮೆನ್ಗೆ 10 ವುಮೆನ್ ಈಕ್ವಲ್ ಇರೋದ್ರಿಂದ 8 ಮೆನ್ ಇರೋ ಜಾಗದಲ್ಲಿ ನಾನೇನು ಮಾಡ್ತೀನಿ, 10 ವುಮೆನ್ ಅಂತ ಚೇಂಜ್ ಮಾಡ್ಕೋತೀನಿ. ಯಾಕೆಂದರೆ ವ್ಯಾಲ್ಯೂವಲ್ಲಿ ಏನು ಚೇಂಜ್ ಆಗೋಲ್ಲ. 8 ಮೆನ್ಗೆ 10 ವುಮೆನ್ ಈಕ್ವಲ್ ಆದಾಗ ಇಲ್ಲಿ ನಾನು ರೀಪ್ಲೇಸ್ ಮಾಡಿದಾಗ ನಿಮಗೆ ಆನ್ಸರಲ್ಲಿ ಯಾವುದೇ ರೀತಿಯ ಡಿಫ್ರೆನ್ಸ್ ಬರೋಲ್ಲ. ಸೊ ಇಲ್ಲಿ ನಾನು 8 ಮೆನ್ ಬದಲು 10 ವುಮೆನ್ ಅಂತ ಹಾಕೋತೀನಿ, ಈ 8 ವುಮೆನ್ ಹಂಗೆ ಇರುತ್ತೆ. ಸೊ ಈಗೇನು ಮಾಡಬೇಕಂದ್ರೆ 15 ವುಮೆನ್ನು 12 ಮೆನ್ ಅಥವಾ 15 ವುಮೆನ್ 24 ದಿವಸದಲ್ಲಿ ಕೆಲಸ ಮಾಡ್ತೀನಿ, ನಾನು 15 ವುಮೆನ್ ಮಾತ್ರ ತಗೋತೀನಿ. 15 ವುಮೆನ್ನು ಇಷ್ಟು ಅಂತ ಹೇಳಿದ್ರು ಅಲ್ವಾ. ಈಗ 10 ವುಮೆನ್ ಇಲ್ಲಿ 8 ಇಬ್ಬರು ಸೇರಿ ಮಾಡೋದ್ರಿಂದ 10 + 8 18 ವುಮೆನ್ ಇಲ್ಲಿ ಹಾಕೋತೀನಿ. ದಟ್ ಈಸ್ಟು ಈಗ 18 ವುಮೆನ್ ಎಷ್ಟು ದಿವಸದಲ್ಲಿ ಕೆಲಸ ಮುಗಿಸ್ತಾರೆ ಅಂತ ಗೊತ್ತಿಲ್ಲ, ಅದಕ್ಕೆ ಎಕ್ಸ್ ಅಂತ ಹಾಕೋತೀನಿ. ಇಲ್ಲಿ 15 ಇರೋದು, 15 ವುಮೆನ್ 24 ಡೇಸಲ್ಲಿ ಕೆಲಸ ಮುಗಿಸೋದ್ರಿಂದ ಇಲ್ಲಿ 24 ಹಾಕೋತೀನಿ. ಸೊ ಈ ಒಂದು ಇದನ್ನು ಫಾರ್ಮೇಷನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. 15 ವುಮೆನ್ 24 ಡೇಸಲ್ಲಿ ಕೆಲಸ ಮುಗಿಸ್ತಾರೆ ಅಂತ ನಮ್ಗೆ ಗೊತ್ತಿದೆ. ಸೊ 18 ವುಮೆನ್ ಹೆಂಗಾಯಿತು, 8 ಮೆನ್ ಬದಲು 10 ವುಮೆನ್ ಹಾಕ್ಕೊಂಡ್ವಿ, ಪ್ಲಸ್ 8 ವುಮೆನ್ ಆಲ್ರೆಡಿ ಇತ್ತು. ಸೊ ಇವರಿಬ್ಬರು ಸೇರಿ ಎಷ್ಟು ದಿವಸದಲ್ಲಿ ಮುಗಿಸ್ತಾರೆ ಅಂತ ಬೇಕಾದ್ರಿಂದ 10 ಮೆನ್ ಬದಲು 18 ವುಮೆನ್ ಹಾಕ್ಕೊಂಡಾಗ ಈ 10 ವುಮೆನ್ ಪ್ಲಸ್ ಈ 8 ವುಮೆನ್ ಇಬ್ಬರು ಸೇರಿ 18 ವುಮೆನ್ ಆಯಿತು. ಸೊ ಈಗ ಇವರಿಬ್ಬರು ಸೇರಿ ಎಷ್ಟು ದಿವಸದಲ್ಲಿ ಕೆಲಸ ಮುಗಿಸ್ತಾರೆ ಅಂತ ಕಂಡು ಹಿಡಿದ್ರೆ ನಮ್ಗೆ ಆನ್ಸರ್ ಬರುತ್ತೆ. ಈಗ 18 × x ಅಂದರೆ 18 × x ಆಗುತ್ತೆ, ಈಸ್ ಈಕ್ವಲ್ ಟು ಈ ಎರಡನ್ನ ಮಲ್ಟಿಪ್ಲೈ ಮಾಡಬೇಕು, 24 × 15. ಆಯಿತಾ, 24 × 15 = 18 × x ಆಗುತ್ತೆ. ಈಗ ನಡೆಸ್ತೀನಿ ನೋಡ್ಕೊಳ್ಳಿ, 18 × x ಇಸ್ ಈಕ್ವಲ್ ಟು 24 × 15 ಆದರೆ x ಇಸ್ ಈಕ್ವಲ್ ಟು 24 × 15 / 18 ಆಗುತ್ತೆ, ಆಯಿತಾ. ಈಗೇನು ಮಾಡಬೇಕು ನಾವು, ಇದನ್ನು ಸಾಲ್ವ್ ಮಾಡಬೇಕು. ಎಷ್ಟಿಂದ ಆಗುತ್ತೆ, 3 ಫಸ್ಟು ಇದು ಮಾಡೋಣ, 3 × 5 = 3 / 6, ಆಯಿತಾ. ಈಗ ಮತ್ತೆ 3 × 6 ನಾವು ಅಲ್ವಾ, 6 × 1 = 6 / 4 = 24, 6 × 1 = 6 / 4. ಸೊ ಇಲ್ಲಿ ಏನಾಯ್ತು, ಈಗ 4 × 5 ಮಾತ್ರ ಉಳಿತು, 5 × 4 ಎಷ್ಟು, 5 × 4 = 20. 20 ಅನ್ನೋದೇನು, ಡೇಸ್, 20 days. ಸೊ ನಮ್ಗೆ ಆನ್ಸರ್ ಬಂತು, 8 men and 8 women can finish the work in 20 days. ಇದು ಆನ್ಸರು.
ಸೊ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ ಮಕ್ಕಳೇ, ತುಂಬ ಸಿಂಪಲ್ ಆಗಿರುತ್ತೆ. ಫಸ್ಟ್ ಇಲ್ಲಿ ಆರ್ ಇದೆಯಾ ಅಥವಾ ಅಂಡ್ ಇದೆಯಾ ನೋಡ್ಕೊಳ್ಳಿ. ಆರ್ ಇದ್ದರೆ ಈ ಥರ ಸಾಲ್ವ್ ಮಾಡಿ, ಅಂಡ್ ಇದ್ದರೆ ಯಾವ ಥರ ಸಾಲ್ವ್ ಮಾಡೋಕೆ ಅಂತ ಹಿಂದಿನ ಕ್ಲಾಸಲ್ಲೇ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಸೊ ಇದು ನಿಮಗೆ ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ನಮ್ಮ ಚಾನಲ್ ನೋಡ್ತಾ ಇರಿ. ಥ್ಯಾಂಕ್ ಯು.